Good morning friends. In today's class, let us learn how to prepare income and expenditure account and balance sheet from the given information. First, note down the problem. Following are the balance sheet and receipt and payment account of Sharada Education Society. Balance sheet as on 31st March 2019. You take the format: liabilities amount rupees, assets amount rupees. On the liability side, outstanding audit fees 2500, capital fund 36400. On the asset side, cash in hand 2050, maps and charts 1600, 5% government bonds 31000, subscription outstanding 1000, and furniture 3250, total 38,900. This is the balance sheet on 31st March 2019. Means it is the opening balance sheet for the current year. Opening balance sheet for the current year. Let's see further. Receipt and payment account for the year ending March 31st 2020. Again, take the format: receipt amount rupees, payments amount rupees. On the debit side, to balance brought down, cash in hand 2050, to subscriptions 20,500, to donations 2500, to interest on government bonds 850. Other side, by audit fees 2500, by rent 1800, by maps and charts 3400, by stationery 250, by salary 8000, by function expenses 1050, by balance carried down 8900. Total of receipt and payment account 25900. Next, adjustments. Audit fees rupees 2500 still due. Charge rupees 250 as depreciation on furniture. Half of the donation is to be considered as revenue. Outstanding subscriptions 2000 and subscription received in advance rupees 1500. This is the information available, and from this you are asked to prepare income and expenditure account for the year ending 31st March 2020 and also the balance sheet as on that date. Okay, this is the problem. Just have a glance over it. And now let us start the solution. At the top you write the name of the organization, that is your Sharada Education Society, books of Sharada Education Society. Draw the format. Take the heading: income and expenditure account for the year ending March 31st 2020, you know, debit, credit. On the debit side, we have to write expenditure amount rupees, and on the credit side, we have to write income amount rupees. This is the format. Now, just follow the steps. Look at the receipt and payment account. Opening and closing balance should be avoided there, or they should not be taken to the income and expenditure account. Okay. Now, for writing expenditure side of the income and expenditure account, we have to look at the payment side of the receipt and payment account. ಹಾಗಾಗಿ ಏನು ಮಾಡಬೇಕು ನೀವು ಈಗ receipt and payment account ಇನ payment side ಅನ್ನು ನೋಡ್ತಾ ಹೋಗಬೇಕು. ಫಸ್ಟ್ ನೀವು ಇನ್ಕಮ್ ಸೈಡ್ ಅನ್ನು ಕೂಡ ಫಸ್ಟ್ ಬರೀಬಹುದು. ನಾನು ಈಗ ಏನ್ ಮಾಡ್ತೇನೆ, ಎಕ್ಸ್ಪೆಂಡಿಚರ್ ಸೈಡ್ ಅನ್ನು ಬರಿತಾ ಇದ್ದೇನೆ. ಪೇಮೆಂಟ್ ರಿಸಿಟ್ ಅಂಡ್ ಪೇಮೆಂಟ್ ಅಕೌಂಟ್ ಇಲ್ಲ, ಪೇಮೆಂಟ್ ಸೈಡ್ ಗೆ ಹೋಗ್ಬೇಕು. ಟೇಕ್ ಆಲ್ ರೆವಿನ್ಯೂ ಐಟಮ್ಸ್ ಟು ದ ಡೆಬಿಟ್ ಸೈಡ್ ಆಫ್ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ವಿತ್ ಅಡ್ಜಸ್ಟ್ಮೆಂಟ್ ಇಫ್ ಎನಿ. ಅಲ್ಲಿರುವಂತಹ ಎಲ್ಲ ರೆವಿನ್ಯೂ ಐಟಮ್ಸ್ ಗಳನ್ನ ನಾವು ಇಲ್ಲಿ ಏನ್ ಮಾಡ್ತೇವೆ, ರೆವಿನ್ಯೂ ಎಕ್ಸ್ಪೆನ್ಸಸ್ ಗಳನ್ನ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಇಲ್ಲ ಡೆಬಿಟ್ ಸೈಡ್ ಗೆ ತೆಗೆದುಕೊಳ್ತೇವೆ. ಅಡ್ಜಸ್ಟ್ಮೆಂಟ್ಸ್ ಏನಾದ್ರೂ ಇದ್ರೆ ಆ ಅಡ್ಜಸ್ಟ್ಮೆಂಟ್ ಗಳನ್ನ ಇಲ್ಲಿ ನಾವು ಮಾಡಬೇಕಾಗುತ್ತೆ. ಸೊ ವೈ ರೈಟಿಂಗ್ ದ ಅಮೌಂಟ್ ಯು ಶುಡ್ ಕೀಪ್ ಆನ್ ಐ
on the items given in the given balance sheet and items given in the adjustment. ಅದು ಎರಡನ್ನು ಕೂಡ ಸರಿಯಾಗಿ ಗಮನದಲ್ಲಿ ಇಟ್ಕೋಬೇಕು. ಏನು ಯಾವುದೇ ಐಟಮ್ ಅನ್ನ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಅಲ್ಲಿ ನೀವು ಬರೆಯುವಾಗ ಕೊಟ್ಟಂತ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅಡ್ಜಸ್ಟ್ಮೆಂಟ್ ಇದೆಯಾ, ಅಥವಾ ಅಡ್ಜಸ್ಟ್ಮೆಂಟ್ ಅಲ್ಲಿ ಕೊಟ್ಟಂತ ಮಾಹಿತಿಯಲ್ಲಿ ನಾವು ಬರೆಯಲಿರುವ ಐಟಮ್ಗೆ ಏನಾದರೂ ಅಡ್ಜಸ್ಟ್ಮೆಂಟ್ ಇದೆಯಾ ಅನ್ನೋದನ್ನ ಗಮನಿಸಿ, ಆ ಅಡ್ಜಸ್ಟ್ಮೆಂಟ್ ಇದ್ರೆ ಅದನ್ನ ಇಲ್ಲಿ ನಾವು ತಗೊಂಡು ಬರೆಯಬೇಕಾಗುತ್ತದೆ. ಸೊ ಫಸ್ಟ್ ಐಟಮ್ ದಾಟ್ ಇಸ್ ನೋಡಿದ್ರೆ ದಟ್ ಇಸ್ ಆಡಿಟ್ ಫೀಸ್. ಇಟ್ಸ್ ಎ ರೆವಿನ್ಯೂ ಎಕ್ಸ್ಪೆನ್ಸ್. ಆಡಿಟ್ ಫೀಸ್ ಅಂತಂದ್ರೆ ಗೊತ್ತಿದೆ, ಅಕೌಂಟ್ಸ್ ಅನ್ನ ಚೆಕ್ ಮಾಡೋದಕ್ಕೆ ಆಡಿಟರ್ಗೆ ಕೊಡ್ತಕ್ಕಂಥದ್ದು ಆಡಿಟ್ ಫೀಸ್. ಸೊ ಟೇಕ್ ಇಟ್ ಆನ್ ದ ಡೆಬಿಟ್ ಸೈಡ್ ಆಫ್ ದ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್. ಹೌ ಮಚ್ ಆಡಿಟ್ ಫೀಸ್? 2500 ಅಂತ ಇದೆ. 2500 ಓಪನಿಂಗ್ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಅಥವಾ ಲಾಸ್ಟ್ ಇಯರ್ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಒಂದು ಐಟಮ್ ಇದೆ ಲಯಬಿಲಿಟಿ ಸೈಡ್, ಇದೆ ಔಟ್ ಸ್ಟ್ಯಾಂಡಿಂಗ್ ಆಡಿಟ್ ಫೀಸ್ ಅಂತ ಅಲ್ವಾ. ಲಾಸ್ಟ್ ಇಯರ್ ಆಡಿಟ್ ಫೀಸ್ ಕೊಡೋದು 2500 ಔಟ್ ಸ್ಟ್ಯಾಂಡಿಂಗ್ ಆಗಿತ್ತು, ಅಂದ್ರೆ ಕೊಟ್ಟಿರಲಿಲ್ವಾಗಿತ್ತು. ಈ ವರ್ಷದಲ್ಲಿ ನೀವೇನ್ ಮಾಡ್ತೀರಿ, ಆಡಿಟ್ ಫೀಸ್ ಅಂತ 2500 ಅನ್ನ ಕೊಡ್ತೀರಿ. ಅವಾಗ ಏನ್ ಅರ್ಥ ಆಗುತ್ತೆ? ಫಸ್ಟ್ ವಿ ಹ್ಯಾವ್ ಟು ಅಡ್ಜಸ್ಟ್ ದ ಲಾಸ್ಟ್ ಇಯರ್ಸ್ ಔಟ್ ಸ್ಟ್ಯಾಂಡಿಂಗ್ ಅಮೌಂಟ್ ಅಲ್ವಾ. 2500 ಹೋದ ವರ್ಷ ಕೊಡುವುದು ಬಾಕಿ ಇತ್ತು, ಈ ವರ್ಷ 2500 ಕೊಟ್ರಿ ಅಂದ ತಕ್ಷಣ ನಾವ್ ಏನ್ ಮಾಡ್ಬೇಕು, ಹಿಂದೆ ಕೊಡುವುದು ಬಾಕಿ ಇತ್ತಲ್ಲ ಅದಕ್ಕೆ ಅಡ್ಜಸ್ಟ್ ಮಾಡ್ಬೇಕು. ಸೊ ಆಡಿಟ್ ಫೀಸ್ ಪೇಡ್ ಡ್ಯೂರಿಂಗ್ ದ ಇಯರ್ 2500, ಲಾಸ್ಟ್ ಇಯರ್ 2500 ಕೊಡೋದು ಬಾಕಿ ಇತ್ತಲ್ಲ ಅದನ್ನ ಏನ್ ಮಾಡ್ಬೇಕಾಗಿತ್ತು, ಹೇ ಯಾವ ರೀತಿ ಅಡ್ಜಸ್ಟ್ ಮಾಡೋಣ ನಾವು ನೋಡಿದೀವಿ ಅಲ್ಲಿ ಅಲ್ವಾ. ಅಡ್ಜಸ್ಟ್ಮೆಂಟ್ಸ್ ಅನ್ನ ಹೇಳುವಾಗ ಹೇಳಿದ್ದೇನೆ ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು. ಈ 2500 ಯಾವ ವರ್ಷಕ್ಕೆ ಸಂಬಂಧಿಸಿದ ಅಂತ ತಿಳಿತೇವೆ ನಾವು, ಲಾಸ್ಟ್ ಇಯರ್ಗೆ ಸಂಬಂಧಪಟ್ಟಿದ್ದು ಅಂತ ತಿಳಿತೇವೆ. ಸೊ ವಿ ಹ್ಯಾವ್ ಟು ಡಿಡಕ್ಟ್ ದ ಔಟ್ ಸ್ಟ್ಯಾಂಡಿಂಗ್ ಆಡಿಟ್ ಫೀಸ್ ಆಫ್ ಲಾಸ್ಟ್ ಇಯರ್ ಲೆಸ್ ಔಟ್ ಸ್ಟ್ಯಾಂಡಿಂಗ್ ಫಾರ್ ಲಾಸ್ಟ್ ಇಯರ್. ಈ ಲಾಸ್ಟ್ ಇಯರ್ ಬ್ಯಾಲೆನ್ಸ್ ಶೀಟ್ ಅಲ್ಲಿ ನಮಗೆ ಕೊಟ್ಟಿದ್ರಲ್ಲ ಔಟ್ ಸ್ಟ್ಯಾಂಡಿಂಗ್ ಆಡಿಟ್ ಫೀಸ್ ಅಂತ, ಅದನ್ನ ಲೆಸ್ ಮಾಡಬೇಕು. ಅವಾಗ ಏನಂತ ನಿಲ್ಲು ಬಂತು. ಮತ್ತೇನಾದ್ರೂ ಅಡ್ಜಸ್ಟ್ಮೆಂಟ್ ಇದೆಯಾ? ಅಡ್ಜಸ್ಟ್ಮೆಂಟ್ ನಂಬರ್ ಒನ್ ಹೇಳುತ್ತೆ ಏನು, ಆಡಿಟ್ ಫೀಸ್ ಸ್ಟಿಲ್ ಡ್ಯೂ ರುಪೀಸ್ 2500. ಈ ವರ್ಷ ಆಡಿಟ್ ಫೀಸ್ ಕೊಟ್ಟಿದ್ದು 2500, ಹೋದ ವರ್ಷ ಕೊಡೋದು ಬಾಕಿ ಇದ್ದಿದ್ದು 2500 ಆಗಿತ್ತು. ಹಾಗಾಗಿ ನಾವೇನ್ ಅನ್ಕೊಂಡ್ವಿ, ಇದು ಅದೇ ಹೋದ ವರ್ಷದ ಅಮೌಂಟ್ಗೆ ಸರಿ ಆಯ್ತಲ್ವ, ಅದನ್ನ ಅಲ್ಲಿ ಲೆಸ್ ಮಾಡಿದ್ವಿ. ಈಗ ಮತ್ತೇನು ಹೇಳುತ್ತೆ ಅಡ್ಜಸ್ಟ್ಮೆಂಟ್, ಈ ವರ್ಷದ ಆಡಿಟ್ ಫೀಸ್ ಇದೆಯಲ್ವ ಅದನ್ನ ಇನ್ನು ಕೊಟ್ಟ ಆಗಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಏನಾಯ್ತು, ದಟ್ ಈಸ್ ಔಟ್ ಸ್ಟ್ಯಾಂಡಿಂಗ್ ಅಂತ. ಏನ್ ಮಾಡ್ಬೇಕು, ಆಡ್ ಔಟ್ ಸ್ಟ್ಯಾಂಡಿಂಗ್ ಆಡಿಟ್ ಫೀಸ್ ಫಾರ್ ದ ಕರೆಂಟ್ ಇಯರ್. ಮತ್ತೇನಾದ್ರೂ ಅಡ್ಜಸ್ಟ್ಮೆಂಟ್ ಇದೆಯಾ? ಇಲ್ಲ, ನೆಟ್ ಅಮೌಂಟ್ ಅನ್ನ ಔಟರ್ ಕಾಲಮ್ ಅಲ್ಲಿ ಹಾಕಬೇಕು. ಎಷ್ಟು? 2500. ನೆಕ್ಸ್ಟ್ ಐಟಮ್ ನೋಡೋಣ, ಯಾವ್ದಿದೆ, ರೆಂಟ್ ರೆವಿನ್ಯೂ ಎಕ್ಸ್ಪೆನ್ಸ್. ಸೊ ಟು ರೆಂಟ್ ಅಡ್ಜಸ್ಟ್ಮೆಂಟ್ ಇದೆಯಾ? ನೋ ಅಡ್ಜಸ್ಟ್ಮೆಂಟ್. 1800 ಡೈರೆಕ್ಟ್ ಆಗಿ ತಗೋಬಹುದು. ನೆಕ್ಸ್ಟ್ ಬೈ ಮ್ಯಾಪ್ಸ್ ಅಂಡ್ ಚಾರ್ಟ್ಸ್ ಅಂತ ಇದೆ. ಮ್ಯಾಪ್ಸ್ ಅಂಡ್ ಚಾರ್ಟ್ಸ್ ಅಂತಂದ್ರೆ ಎಜುಕೇಶನ್ ಸೊಸೈಟಿಯಲ್ಲಿ ಮ್ಯಾಪ್ಸ್ ಅನ್ನೆಲ್ಲ ತಗೊಂಡಾಗ ನಾವು ಅದನ್ನ ಏನ್ ಮಾಡ್ತೇವೆ, ಕೇವಲ ಒಂದು ವರ್ಷಕ್ಕಾಗಿ ಖರೀದಿ ಮಾಡೋದಿಲ್ಲ, ಸಾಮಾನ್ಯವಾಗಿ ಅದು ಹೆಚ್ಚು ವರ್ಷಗಳ ಕಾಲ ಬಳಕೆಗೆ ಬರುತ್ತದೆ. ಹಾಗಾಗಿ ಅದನ್ನ ಏನ್ ಮಾಡ್ತೇವೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ ಟ್ರೀಟ್ ಮಾಡ್ತೇವೆ, ಬ್ಯಾಲೆನ್ಸ್ ಶೀಟ್ಗೆ ತಗೊಳ್ತೇವೆ. ಓಕೆನಾ? ಸೊ ಲೀವ್ ಇಟ್. ನೆಕ್ಸ್ಟ್ ಸ್ಟೇಷನರಿ, ದಿಸ್ ಇಸ್ ರೆವಿನ್ಯೂ ಐಟಮ್. ಹೌ ಮಚ್ ಇಟ್ ಇಸ್? 250. ಟು ಸ್ಟೇಷನರಿ 250, ನೋ ಅಡ್ಜಸ್ಟ್ಮೆಂಟ್. ನೆಕ್ಸ್ಟ್ ಸ್ಯಾಲರಿ ರೆವಿನ್ಯೂ ಟು ಸ್ಯಾಲರಿ, ಹೌ ಮಚ್? 8000, ನೋ ಅಡ್ಜಸ್ಟ್ಮೆಂಟ್. ನೆಕ್ಸ್ಟ್ ಫಂಕ್ಷನ್ ಎಕ್ಸ್ಪೆನ್ಸಸ್, ಏನಿದು, ಯಾವುದೋ ಒಂದು ಫಂಕ್ಷನ್ ಅನ್ನ ಮಾಡಲಿಕ್ಕೆ ಅಮೌಂಟ್ ಅನ್ನ ಸ್ಪೆಂಡ್ ಮಾಡಿದ್ದಾರೆ, ದಟ್ ಈಸ್ ಫಂಕ್ಷನ್ ಎಕ್ಸ್ಪೆನ್ಸ್. ಅದನ್ನ ಏನ್ ಮಾಡಬೇಕು, ಡೈರೆಕ್ಟ್ ಆಗಿ ರೆವಿನ್ಯೂ ಅಂತ ಟ್ರೀಟ್ ಮಾಡಿಬಿಟ್ಟು ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಅನ್ನ ಡೆಬಿಟ್ ಸೈಡ್ಗೆ ಹಾಕ್ತಾ ಇದ್ದೇವೆ. 1050 ಫಂಕ್ಷನ್ ಎಕ್ಸ್ಪೆನ್ಸಸ್, 1050. ಮತ್ತೇನಾದ್ರೂ ಇದೆಯಾ ಎಕ್ಸ್ಪೆನ್ಸಸ್? ಎಲ್ಲ ಎಕ್ಸ್ಪೆನ್ಸಸ್ ಅನ್ನ ನೋಡಿದ್ದೇವೆ. ಅಲ್ಲಿ ಬ್ಯಾಲೆನ್ಸ್ ಕ್ಯಾರಿಡ್ ಆನ್ ಇದೆ, ಅದು ಬ್ಯಾಲೆನ್ಸ್ ಶೀಟ್ಗೆ ಹೋಗ್ತದೆ. ಇನ್ನು ಅಡ್ಜಸ್ಟ್ಮೆಂಟ್ ಅಲ್ಲಿ ಇರತಕ್ಕಂಥದ್ದು ಇನ್ನೊಂದಿದೆ, ಡಿಪ್ರಿಸಿಯೇಟ್ ಫರ್ನಿಚರ್ ಬೈ ರುಪೀಸ್ 250 ಅಲ್ವಾ. ಅದನ್ನ ಈಗಲೇ ತಗೊಂಡು ಬಿಡ್ಬೋದು. ಟು ಡಿಪ್ರಿಸಿಯೇಷನ್ ಆನ್ ಫರ್ನಿಚರ್ ಅಮೌಂಟ್ ಹೌ ಮಚ್? 250. ಇವಿಷ್ಟು ಇಲ್ಲಿ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ನ ಡೆಬಿಟ್ ಸೈಡ್ಗೆ ಬರತಕ್ಕಂಥ ಐಟಮ್ಗಳು. ಐ ಹೋಪ್
you followed it. Okay. Now let's move on to see the other side, that is income side of the income and expenditure account. For writing the amount on the income side of the income and expenditure account, once again I repeat, we have to look at the debit side of the receipt and payment account. And the other item, first item, cash in and leave it. Next, subscriptions. All problems are by subscriptions, 20,500. This is the outer column. This is adjustment. Opening balance sheet on the item with asset side. Subscription outstanding. That is the item. That is receive 20,500. ಹೋದರ್ಷ ರಿಸೀವ್ ಮಾಡೋದು ಒಂದ್ ಅಮೌಂಟ್ ಬಾಕಿ ಇತ್ತು. ಅದನ್ನ ಏನ್ ಮಾಡ್ತೇವೆ, ಫಸ್ಟ್ ನಾವು ಹೋದರ್ಷದ್ದು ಬಾಕಿ ಇರೋದಕ್ಕೆ ಅಡ್ಜಸ್ಟ್ ಮಾಡ್ತೇವೆ. ಹಾಗಾಗಿ ಏನ್ ಮಾಡ್ಬೇಕು, ಅದನ್ನ ಲೆಸ್ ಔಟ್ ಸ್ಟ್ಯಾಂಡಿಂಗ್ ಸಬ್ಸ್ಕ್ರಿಪ್ಷನ್ ಫಾರ್ ಲಾಸ್ಟ್ ಇಯರ್. ಲಾಸ್ಟ್ ಇಯರ್ ಏನ್ ಔಟ್ ಸ್ಟ್ಯಾಂಡಿಂಗ್ ಆಗಿತ್ತಲ್ಲ, ಅದನ್ನ ಲೆಸ್ ಮಾಡ್ತೇವೆ. 20,500 ರಿಸೀವ್ ಮಾಡಿದ್ವಿ ನಾವು, ಆದ್ರೆ 1,000 rupees ಏನಾಗಿದೆ, ಲಾಸ್ಟ್ ಇಯರ್ ಕೊಡೋದು ಬಾಕಿ ಇತ್ತು. ಹಾಗಿದ್ರೆ ಈ ವರ್ಷಕ್ಕೆ ಮಾತ್ರ ಸಂಬಂಧಪಟ್ಟಿದ್ದು ಎಷ್ಟಾಯ್ತು, ಇದರಲ್ಲಿ 20,500 ನಾವು ತಗೊಂಡ್ರು ಕೂಡ 20,500 ಏನಿದೆಯಲ್ವಾ, ಇಟ್ ಇನ್ಕ್ಲೂಡ್ಸ್ ರುಪೀಸ್ 1,000 ರಿಲೇಟಿಂಗ್ ಟು ಲಾಸ್ಟ್ ಇಯರ್. ಸೊ ವಾಟ್ ವಿ ಹ್ಯಾವ್ ಟು ಡೂ, ವಿ ಹ್ಯಾವ್ ಟು ಡಿಡಕ್ಟ್ ದಟ್ 1,000 ರಿಲೇಟಿಂಗ್ ಟು ಲಾಸ್ಟ್ ಇಯರ್ ಅಂಡ್ ನೆಟ್ ಅಮೌಂಟ್ 19,500. And you know that income and expenditure account strictly contains the amount relating to the current year only. Income and expenditure account ಮಾಡುವಾಗ ನಾವು ಯಾವಾಗಲೂ ನೆನಪಿಡಬೇಕು, ಅದು ಯಾವ ವರ್ಷಕ್ಕೆ ತಯಾರಿಸಲ್ಪಡ್ತದೆಯೋ ಆ ವರ್ಷದ ಮೊತ್ತವನ್ನು ಮಾತ್ರ ಒಳಗೊಂಡಿರ್ತದೆ. ಇಲ್ಲಿ 20,500 ಅನ್ನು ನಾವು ರಿಸೀವ್ ಮಾಡಿದ್ರು ಕೂಡ ಅದು ಪೂರ್ಣವಾಗಿ ಈ ವರ್ಷಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅದರಲ್ಲಿ 1,000 ಏನಾಗಿದೆ, ಲಾಸ್ಟ್ ಇಯರ್ಗೆ ಸಂಬಂಧಪಟ್ಟಿದ್ದಿದೆ. ಹಾಗಾಗಿ ಏನ್ ಮಾಡ್ಬೇಕು, ಅದನ್ನ ಲೆಸ್ ಮಾಡಬೇಕು. ನೆನ್ಪಿಟ್ಕೊಳ್ತೀರಾ, ಸಬ್ಸ್ಕ್ರಿಪ್ಷನ್ಸ್ 20,500 ಲೆಸ್ ಔಟ್ ಸ್ಟ್ಯಾಂಡಿಂಗ್ ಫಾರ್ ಲಾಸ್ಟ್ ಇಯರ್. ಮತ್ತೇನು ಅಡ್ಜಸ್ಟ್ಮೆಂಟ್ ಇದೆ, ಅಡ್ಜಸ್ಟ್ಮೆಂಟ್ ಅಲ್ಲಿ ಒಂದು ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ, ಔಟ್ ಸ್ಟ್ಯಾಂಡಿಂಗ್ ಫಾರ್ ದ ಕರೆಂಟ್ ಇಯರ್. ಸಬ್ಸ್ಕ್ರಿಪ್ಷನ್ ಔಟ್ ಸ್ಟ್ಯಾಂಡಿಂಗ್ ಫಾರ್ ದ ಕರೆಂಟ್ ಇಯರ್. ಏನ್ ಮಾಡ್ಬೇಕು, 19,500 ಇಲ್ಲಿ ಆಯ್ತು, ಆದ್ರೆ ಮತ್ತೇನ್ ಹೇಳತ್ತೆ ಪ್ರಾಬ್ಲಮ್, ಈ ವರ್ಷ ಇನ್ನೂ ಒಂದು 2,000 ಏನಾಗಿದೆ, ಬರೋದು ಬಾಕಿ ಇದೆ ಅಂತ ಹೇಳ್ತಾರೆ. 1,000 ರಿಲೇಟ್ಸ್ ಟು ಲಾಸ್ಟ್ ಇಯರ್, ಅದನ್ನ ಲೆಸ್ ಮಾಡಿದ್ವಿ, ಆದ್ರೆ ಈ ವರ್ಷದ್ದು ಇನ್ನೂ 2,000 ಏನಾಗಿದೆ, ಬರೋದು ಬಾಕಿ ಇದೆ. ಏನ್ ಮಾಡ್ಬೇಕು, ಅದು ಆಕ್ಚುಯಲ್ ರಿಸೀವ್ ಮಾಡಿದಾರೋ ಇಲ್ವೋ ನೋಡಬಾರ್ದು, ಅದು ಈ ವರ್ಷಕ್ಕೆ ಅರ್ನ್ ಆಗಿದೆ ಅಂತಂದ್ರೆ ಏನ್ ಮಾಡ್ಬೇಕು, ಈ ವರ್ಷದ ಇನ್ಕಮ್ ಅಂತಾನೇ ತಕೊಳ್ಬೇಕು. ಸೊ ಆಡ್ ಇಟ್, ಆಡ್ ಔಟ್ ಸ್ಟ್ಯಾಂಡಿಂಗ್ ಫಾರ್ ಕರೆಂಟ್ ಇಯರ್ 2,000. ಓಕೆನಾ, ಹೌ ಮಚ್ ವಿ ಗಾಟ್, 21,500. ಮತ್ತೇನಾದ್ರೂ ಇದೆಯಾ ಸಬ್ಸ್ಕ್ರಿಪ್ಷನ್ಗೆ ಸಂಬಂಧಪಟ್ಟಂತೆ ಅಡ್ಜಸ್ಟ್ಮೆಂಟು, ಇನ್ನೊಂದು ಅಡ್ಜಸ್ಟ್ಮೆಂಟ್ ಇದೆ ಅಲ್ಲಿ ಅಲ್ವಾ, ಏನದು, ಸಬ್ಸ್ಕ್ರಿಪ್ಷನ್ ರಿಸೀವ್ಡ್ ಇನ್ ಅಡ್ವಾನ್ಸ್. ಮುಂದಿನ ವರ್ಷಕ್ಕೆ ಸಂಬಂಧಪಟ್ಟಂತ 1,500 ಅನ್ನ ಈ ವರ್ಷನೇ ರಿಸೀವ್ ಮಾಡಿದ್ದಾರೆ. ಈ ವರ್ಷ ರಿಸೀವ್ ಮಾಡಿದ ಟೋಟಲ್ ಎಷ್ಟು, 20,500, ಆದ್ರೆ ಅದರಲ್ಲಿ 1,000 ಲಾಸ್ಟ್ ಇಯರ್ಗೆ ಸಂಬಂಧಪಟ್ಟಿದ್ದು, ಅದನ್ನ ಲೆಸ್ ಮಾಡಿದ್ರಿ, 1,500 ನೆಕ್ಸ್ಟ್ ಇಯರ್ಗೆ ಸಂಬಂಧಪಟ್ಟಿದ್ದು, ಅದನ್ನು ಏನ್ ಮಾಡ್ಬೇಕು, ಲೆಸ್. ಲೆಸ್ ಸಬ್ಸ್ಕ್ರಿಪ್ಷನ್ ರಿಸೀವ್ಡ್ ಇನ್ ಅಡ್ವಾನ್ಸ್ 1,500. ನೌ ವಿ ವಿಲ್ ಗೆಟ್ ನೆಟ್ ಸಬ್ಸ್ಕ್ರಿಪ್ಷನ್ ಅಮೌಂಟ್ ಟು ಬಿ ಟೇಕನ್ ಟು ದ ಕ್ರೆಡಿಟ್ ಸೈಡ್ ಆಫ್ ದ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್, ದಟ್ ಈಸ್ 20,000. ಗೊತ್ತಾಯ್ತಾ ಇದು, ಇಲ್ಲೇ ಸಾಮಾನ್ಯವಾಗಿ ತಪ್ಪುಗಳು ಆಗ್ತವೆ, ನೆನ್ಪಿಟ್ಕೋಬೇಕು. ಸಬ್ಸ್ಕ್ರಿಪ್ಷನ್ ರಿಸೀವ್ಡ್ 20,500, ಲಾಸ್ಟ್ ಇಯರ್ಸ್ ಔಟ್ ಸ್ಟ್ಯಾಂಡಿಂಗ್ 1,000. ಎಲ್ಲಿ ಕೊಟ್ಟಿದ್ದಾರೆ, ಇದು ಓಪನಿಂಗ್ ಬ್ಯಾಲೆನ್ಸ್ ಶೀಟ್ ಕೊಟ್ಟಿದ್ರಲ್ವ ಪ್ರಾಬ್ಲಮ್ ಅಲ್ಲಿ, ಅಲ್ಲಿ ಕೊಟ್ಟಿದ್ದಾರೆ. ಅದನ್ನ ಏನ್ ಮಾಡ್ಬೇಕು, ಲೆಸ್ ಮಾಡ್ಬೇಕು. ಈ ವರ್ಷ ಔಟ್ ಸ್ಟ್ಯಾಂಡಿಂಗ್ ಇದ್ರೆ ಅದನ್ನ ಏನ್ ಮಾಡ್ಬೇಕು, ಆಡ್ ಮಾಡ್ಬೇಕು. ಎಲ್ಲಿ ಕೊಟ್ಟಿರ್ತಾರೆ ಇದನ್ನ ಸಾಮಾನ್ಯವಾಗಿ, ಅಡ್ಜಸ್ಟ್ಮೆಂಟ್ ಅಲ್ಲಿ ಕೊಟ್ಟಿರ್ತಾರೆ. ಲೆಸ್ ಸಬ್ಸ್ಕ್ರಿಪ್ಷನ್ ರಿಸೀವ್ಡ್ ಇನ್ ಅಡ್ವಾನ್ಸ್, ಇದನ್ನು ಇಲ್ಲಿ ಅಡ್ಜಸ್ಟ್ಮೆಂಟ್ ಅಲ್ಲಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಲೆಸ್ ಮಾಡಬೇಕು. ಓಕೆನಾ, ನೆಕ್ಸ್ಟ್ ಡೊನೇಷನ್ಸ್. ಡೊನೇಷನ್ಸ್ ಏನ್ ಹೇಳಿದ್ದಾರೆ, ಹಾಫ್ ಆಫ್ ದ ಡೊನೇಷನ್ಸ್ ಆರ್ ಟು ಬಿ ಟೇಕನ್ ಆಸ್ ರೆವಿನ್ಯೂ ಇನ್ಕಮ್. ಡೊನೇಷನ್ಸ್ ರಿಸೀವ್ಡ್ ಹೌ ಮಚ್, 2,500, ಬಟ್ ಹಾಫ್ ಆಫ್ ದಟ್ ಶುಡ್ ಬಿ ಟ್ರೀಟೆಡ್ ಆಸ್ ರೆವಿನ್ಯೂ. ಹಾಗಾಗಿ ಏನ್ ಮಾಡ್ತೇವೆ, ಹಾಫ್ ಅನ್ನ ಮಾತ್ರ ಇಲ್ಲಿ ತಗೊಳ್ತೇವೆ, ಉಳಿದ ಅರ್ಧವನ್ನ ಬ್ಯಾಲೆನ್ಸ್ ಶೀಟ್ಗೆ
ತಗೊಳ್ತೇವೆ. ಓಕೆನಾ? ನೆಕ್ಸ್ಟ್, ಬೈ ಇಂಟ್ರೆಸ್ಟ್ ಆನ್ ಗವರ್ಮೆಂಟ್ ಬಾಂಡ್ಸ್ ಹೌ ಮಚ್? 850 ಅಂತ ಇದೆ. ಏನಾದರೂ ಅಡ್ಜಸ್ಟ್ಮೆಂಟ್ ಇದೆಯಾ ಅಂತ ನೋಡಬೇಕು. ಅಡ್ಜಸ್ಟ್ಮೆಂಟ್ ಅಲ್ಲಿ ಏನು ಹೇಳಿದಾರ? ಇಲ್ಲ. ಆದ್ರೆ ಪ್ರಾಬ್ಲಮ್ ಅಲ್ಲಿ ಗವರ್ಮೆಂಟ್ ಬಾಂಡ್ಸ್ ಕೊಡುವಾಗ ಒಂದು ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ? 5% ಗವರ್ಮೆಂಟ್ ಬಾಂಡ್ 31,000 ಅಂತ ಕೊಟ್ಟಿದ್ದಾರೆ ಅಲ್ವಾ. 5% ಗವರ್ಮೆಂಟ್ ಬಾಂಡ್ 31,000. 5% ಗವರ್ಮೆಂಟ್ ಬಾಂಡ್ಸ್ ಅಂದ್ರೆ ಏನ್ ಅರ್ಥ? 5% ಗವರ್ಮೆಂಟ್ ಬಾಂಡ್ ಮೀನ್ಸ್ ಇಂಟ್ರೆಸ್ಟ್ ಆನ್ ದಟ್ ಗವರ್ಮೆಂಟ್ ಬಾಂಡ್ ಈಸ್ 5%. ಸಿ, 5% ಆನ್ 31,000 ಕಮ್ಸ್ ಟು ಹೌ ಮಚ್? 1,550 ಅಲ್ವಾ. 1,550 ಆಗುತ್ತೆ ನೋಡಿ. 31,000 ಇಂಟು 5/100 ಕಮ್ಸ್ ಟು 1,550. ಸೊ ಟೋಟಲ್ ಇಂಟ್ರೆಸ್ಟ್ ಫಾರ್ ದ ಇಯರ್ ಈಸ್ 1,550. ಹೌ ಮಚ್ ಈಸ್ ರಿಸೀವ್ಡ್? 850 ಈಸ್ ರಿಸೀವ್ಡ್. ಹೌ ಮಚ್ ಈಸ್ ಪೆಂಡಿಂಗ್? 700 ಈಸ್ ಪೆಂಡಿಂಗ್, ದಟ್ ಈಸ್ ಔಟ್ ಸ್ಟ್ಯಾಂಡಿಂಗ್. ಸೊ ಔಟ್ ಸ್ಟ್ಯಾಂಡಿಂಗ್ ಇಂಟ್ರೆಸ್ಟ್ ಹೌ ಮಚ್? 700, ದಟ್ ಈಸ್ ಟು ಬಿ ಆಡೆಡ್. ಸೊ ಟೋಟಲ್ ಇಂಟ್ರೆಸ್ಟ್ ಇನ್ಕಮ್ ಇಸ್ 1,550. ಎಲ್ಲ ಐಟಮ್ ಆಯ್ತಾ ಅಲ್ಲಿ? ಓಕೆ ಅಲ್ವಾ. ನೆಕ್ಸ್ಟ್, ಟೋಟಲ್ ವಿಚ್ ಸೈಡ್ ಈಸ್ ಮೋರ್? ಇಟ್ ಸೀನ್ಸ್ ಅಗೇನ್ ಕ್ರೆಡಿಟ್ ಸೈಡ್ ಈಸ್ ಮೋರ್ ಇಯರ್. ಸೊ ಟೋಟಲ್ ಫಸ್ಟ್ ಕ್ರೆಡಿಟ್ ಸೈಡ್ ಹೌ ಮಚ್? ಇಟ್ ಈಸ್ 22,800. ರೈಟ್ ದ ಸೇಮ್ ಟೋಟಲ್ ಆನ್ ದಿ ಅದರ್ ಸೈಡ್, ದಟ್ ಈಸ್ 22,800. ನೌ ಫೈಂಡ್ ದ ಡಿಫರೆನ್ಸ್. 22,800 ಮೈನಸ್ ಟೋಟಲ್ ಆಫ್ ಡೆಬಿಟ್ ಸೈಡ್, ಸೊ ಇಟ್ ಕಮ್ಸ್ ಟು 8,950. ವಾಟ್ ಇಟ್ ಈಸ್ ಕಾಲ್ಡ್? ಇಟ್ ಈಸ್ ಕಾಲ್ಡ್ ಸರ್ಪ್ಲಸ್. ಟು ಸರ್ಪ್ಲಸ್, ಎಕ್ಸೆಸ್ ಆಫ್ ಇನ್ಕಮ್ ಓವರ್ ಎಕ್ಸ್ಪೆಂಡಿಚರ್. ಓಕೆನಾ? ಎನಿ ಡೌಟ್ ಹಿಯರ್? ನೌ ಲೆಟ್ ಅಸ್ ಮೂವ್ ಆನ್ ಟು ಸಿ ದ ಬ್ಯಾಲೆನ್ಸ್ ಶೀಟ್. ಹಿಯರ್ ವಿ ಆರ್ ಆಸ್ಕ್ಡ್ ಟು ಪ್ರಿಪೇರ್ ಇವನ್ ಬ್ಯಾಲೆನ್ಸ್ ಶೀಟ್ ಆನ್ ದ ಲಾಸ್ಟ್ ಡೇಟ್ ಆಫ್ ದ ಇಯರ್, ದಟ್ ಈಸ್ 31st March 2020. ಸೊ ಡ್ರಾ ದ ಫಾರ್ಮೆಟ್ ಅಂಡ್ ರೈಟ್ ದ ಹೆಡಿಂಗ್ ಬ್ಯಾಲೆನ್ಸ್ ಶೀಟ್ ಆಸ್ ಆನ್ 31st March 2020. ಲಯಬಿಲಿಟೀಸ್ ಅಮೌಂಟ್ ರುಪೀಸ್, ಅಸೆಟ್ಸ್ ಅಮೌಂಟ್ ರುಪೀಸ್. ಓಕೆನಾ? ಲಯಬಿಲಿಟೀಸ್ ಅಮೌಂಟ್, ಅಸೆಟ್ಸ್ ಅಮೌಂಟ್ ರುಪೀಸ್. ಲೆಟ್ ಮೀ ಸ್ಟಾರ್ಟ್ ವಿತ್ ದ ಅಸೆಟ್ ಸೈಡ್. ಯು ಮೇ ಇವನ್ ಸ್ಟಾರ್ಟ್ ಫ್ರಾಮ್ ದ ಲಯಬಿಲಿಟಿ ಸೈಡ್, ಬಟ್ ಐ ಪ್ರಿಫರ್ ಟು ಸ್ಟಾರ್ಟ್ ವಿತ್ ಸ್ಟಾರ್ಟ್ ಇಟ್ ಫ್ರಾಮ್ ದ ಅಸೆಟ್ ಸೈಡ್. ಸೊ ಫಸ್ಟ್ ಐಟಮ್ ಹಿಯರ್ ಈಸ್ ಕ್ಯಾಶ್ ಇನ್ ಹ್ಯಾಂಡ್. ಕ್ಯಾಶ್ ಇನ್ ಹ್ಯಾಂಡ್ ಶುಡ್ ಬಿ ಟೇಕನ್ ಹಿಯರ್. ಯಾವ ಕ್ಯಾಶ್ ಇನ್ ಹ್ಯಾಂಡ್ ಅನ್ನ ತಗೊಳ್ತೀರಿ? ಲುಕ್ ಅಟ್ ದ ರಿಸಿಟ್ ಅಂಡ್ ಪೇಮೆಂಟ್ ಅಕೌಂಟ್. ಕ್ಲೋಸಿಂಗ್ ಬ್ಯಾಲೆನ್ಸ್ ಆಫ್ ಕ್ಯಾಶ್ ಇನ್ ಹ್ಯಾಂಡ್ ಶುಡ್ ಬಿ ಟೇಕನ್ ಬಿಕಾಸ್ ವಿ ಆರ್ ಪ್ರಿಪೇರಿಂಗ್ ಬ್ಯಾಲೆನ್ಸ್ ಶೀಟ್ ಆನ್ 31st March 2020. ಸೊ ಯು ಹ್ಯಾವ್ ಟು ಟೇಕ್ ಕ್ಲೋಸಿಂಗ್ ಬ್ಯಾಲೆನ್ಸ್ ಆಫ್ ಕ್ಯಾಶ್ ಇನ್ ಹ್ಯಾಂಡ್. ಓಕೆ, ಹೌ ಮಚ್ ಇಟ್ ಈಸ್? 8,900. ಅಲ್ಲಿ ಸಿಗ್ತಾ ನಿಮ್ಗೆ ಅದು ಪ್ರಾಬ್ಲಮ್ ಅಲ್ಲಿ ಅದನ್ನ ನೋಡಿಯೇ ಇಲ್ಲಿ ಬರಿಬೇಕು. ಓಕೆನಾ? ಪ್ರಾಬ್ಲಮ್ ಅಲ್ಲಿ ಆ ಐಟಮ್ ಎಲ್ಲಿರುತ್ತೆ ಅಂತ ನೋಡ್ಬಿಟ್ಟು ಇಲ್ಲಿ ಸಾಲ್ಯೂಷನ್ ಮಾಡುವಾಗ ಬರಿತಾ ಹೋಗ್ಬೇಕು. ಓಕೆನಾ? ಡೈರೆಕ್ಟ್ ಆಗಿ ಕಾಪಿ ಮಾಡಬಾರ್ದು. ನೆಕ್ಸ್ಟ್, ಔಟ್ ಸ್ಟ್ಯಾಂಡಿಂಗ್ ಸಬ್ಸ್ಕ್ರಿಪ್ಷನ್ ಅಲ್ಲಿ ನೋಡಿದ್ದೇವೆ. ಸಬ್ಸ್ಕ್ರಿಪ್ಷನ್ ಔಟ್ ಸ್ಟ್ಯಾಂಡಿಂಗ್ ಫಾರ್ ದ ಇಯರ್ ಈಸ್ 2,000 ಅಂತ ಅದನ್ನ ತಗೋಬೇಕು. ಔಟ್ ಸ್ಟ್ಯಾಂಡಿಂಗ್ ಸಬ್ಸ್ಕ್ರಿಪ್ಷನ್ ಅಂದ ತಕ್ಷಣ ಯಾವ ಔಟ್ ಸ್ಟ್ಯಾಂಡಿಂಗ್ ಸಬ್ಸ್ಕ್ರಿಪ್ಷನ್ ಅನ್ನು ತಗೊಳ್ಬೇಕು? ಈ ವರ್ಷದ ತುದಿಯಲ್ಲಿ ಯಾವುದು ಔಟ್ ಸ್ಟ್ಯಾಂಡಿಂಗ್ ಆಗಿದೆಯೋ ಅದನ್ನ ಮಾತ್ರ ತಗೊಳ್ಬೇಕು, ದಟ್ ಈಸ್ 2,000. ಓಕೆನಾ? ನೆಕ್ಸ್ಟ್, ಔಟ್ ಸ್ಟ್ಯಾಂಡಿಂಗ್ ಇಂಟ್ರೆಸ್ಟ್ ಆನ್ ಗವರ್ಮೆಂಟ್ ಬಾಂಡ್ಸ್ ಅದನ್ನ ಈಗಷ್ಟೇ ಕ್ಯಾಲ್ಕುಲೇಷನ್ ಮಾಡಿದ್ದೇವೆ. ಹೌ ಮಚ್ ಇಟ್ ಈಸ್? 700. ಇದು ನಮ್ಗೆ ಅಸೆಟ್, ಇನ್ನು ಬರಬೇಕಾಗಿದೆ, ನಾವು ಅರ್ನ್ ಮಾಡಿದ್ದೇವೆ ಬರಬೇಕಾಗಿದೆ. ಸೊ ದಟ್ ಈಸ್ ಅಸೆಟ್. ಓಕೆ, ನೆಕ್ಸ್ಟ್ ಮ್ಯಾಪ್ಸ್ ಅಂಡ್ ಚಾರ್ಟ್ಸ್ ಅದು ಅಸೆಟ್ ಅಂತ ಹೇಳಿದೆ. ಎಲ್ಲಿ ಕೊಟ್ಟಿದ್ದಾರೆ? ಆ ಬ್ಯಾಲೆನ್ಸ್ ಶೀಟ್ ಕೊಟ್ಟಿದಾರಲ್ವ ಅದರಲ್ಲಿ ಕೊಟ್ಟಿದ್ದಾರೆ. ಹೌ ಮಚ್ ಇಟ್ ಈಸ್? 1,600. ಮ್ಯಾಪ್ಸ್ ಅಂಡ್ ಚಾರ್ಟ್ಸ್ 1,600. ಇದು ನಮ್ಗೆ ಅಸೆಟ್. ಜೊತೆಯಲ್ಲಿ ರಿಸಿಟ್ ಅಂಡ್ ಪೇಮೆಂಟ್ ಅಕೌಂಟ್ ನ ಪೇಮೆಂಟ್ ಸೈಡ್ ಅಲ್ಲಿ ನೋಡ್ತೀರಿ ನೀವು, ಒನ್ ಐಟಮ್ ಇಸ್ ದೇರ್ ಮ್ಯಾಪ್ಸ್ ಅಂಡ್ ಚಾರ್ಟ್ಸ್. ಏನು ಮ್ಯಾಪ್ಸ್ ಅಂಡ್ ಚಾರ್ಟ್ಸ್? 3,400. ಅಂದ್ರೆ ಏನು? 1,600 ಮ್ಯಾಪ್ಸ್ ಅಂಡ್ ಚಾರ್ಟ್ಸ್ ಗಿವನ್ ಇನ್ ದ ಬ್ಯಾಲೆನ್ಸ್ ಶೀಟ್ ಈಸ್ ದ ಓಪನಿಂಗ್ ಬ್ಯಾಲೆನ್ಸ್, ನಮ್ಮ ಹತ್ರ ಈಗಾಗಲೇ ಇರೋದು. ರಿಸಿಟ್ ಅಂಡ್ ಪೇಮೆಂಟ್ ಅಕೌಂಟ್ ಅಲ್ಲಿ ಏನ್ ಮ್ಯಾಪ್ಸ್ ಅಂಡ್ ಚಾರ್ಟ್ಸ್ ಕೊಟ್ಟಿದಾರಲ್ವಾ, ಅದೇನು? ಪರ್ಚೇಸ್ ಡ್ಯೂರಿಂಗ್ ದ ಇಯರ್. ಸೊ ಆಡ್ ಅಡಿಷನ್ಸ್ ಆರ್ ಆಡ್ ಮ್ಯಾಪ್ಸ್ ಅಂಡ್ ಚಾರ್ಟ್ಸ್ ಪರ್ಚೇಸ್ ಡ್ಯೂರಿಂಗ್ ದ ಇಯರ್. ಹೆಚ್ಚು ಕ್ಲಿಯರ್ ಆಗಿ ಬೇಕು ಅಂತಂದ್ರೆ ಹಾಗೂ ಬರ್ಕೋಬಹುದು, ಮ್ಯಾಪ್ಸ್ ಅಂಡ್ ಚಾರ್ಟ್ಸ್ ಪರ್ಚೇಸ್ ಡ್ಯೂರಿಂಗ್ ದ ಇಯರ್ ಅಂತ
ಅಥವಾ ಸಿಂಪಲ್ ಆಗಿ ಅಡಿಷನ್ಸ್ ಅಂತ ಹಾಕಿದ್ರು ಸಾಕು. ಹೌ ಮಚ್ ಇಟ್ ಇಸ್? 3400. ರೈಟ್ ಇಟ್ ಇನ್ ದ ಔಟರ್ ಕಾಲಮ್. ಹೌ ಮಚ್? 5000. ಓಕೆನಾ? ನೆಕ್ಸ್ಟ್, 5% ಗವರ್ಮೆಂಟ್ ಬಾಂಡ್ಸ್, ಹೌ ಮಚ್ ಇಟ್ ಇಸ್? 31,000. ಅಲ್ಲಿ ಕೊಟ್ಟಂತ ಬ್ಯಾಲೆನ್ಸ್ ಶೀಟ್ ಅಲ್ಲೂ ಅಷ್ಟೇ ಇದೆ, ಯಾವುದೇ ಬದಲಾವಣೆ ಆಗಿಲ್ಲ. ಅದರ ಮೇಲೆ ಬರತಕ್ಕಂತ 700 ಇಂಟ್ರೆಸ್ಟ್ ಮಾತ್ರ ಔಟ್ ಸ್ಟ್ಯಾಂಡಿಂಗ್ ಇದೆ, ಅದನ್ನ ಇಲ್ಲಿ ತೋರಿಸಿದ್ದೇವೆ. ಓಕೆನಾ? ನೆಕ್ಸ್ಟ್, ಫರ್ನಿಚರ್ ಅಡ್ಜಸ್ಟ್ಮೆಂಟ್ ಇದೆ ಅಲ್ವಾ? ಏನ್ ಅಡ್ಜಸ್ಟ್ಮೆಂಟ್ ಇದೆ? ಫರ್ನಿಚರ್ 3250, ದಟ್ ಈಸ್ ಗಿವನ್ ಬ್ಯಾಲೆನ್ಸ್. ದೇರ್ ಇಸ್ ಒನ್ ಐಟಮ್ ಡಿಪ್ರಿಸಿಯೇಷನ್ ಇನ್ ಅಡ್ಜಸ್ಟ್ಮೆಂಟ್ ನಂಬರ್ 2 or 3 ಸೇಸ್ ಡಿಪ್ರಿಸಿಯೇಟ್ ಫರ್ನಿಚರ್ ಬೈ ₹250. ಅದನ್ನ ಏನ್ ಮಾಡ್ಬೇಕು? ಇಲ್ಲಿ ಲೆಸ್ ಮಾಡ್ಬೇಕು. ಲೆಸ್ ಡಿಪ್ರಿಸಿಯೇಷನ್. ಆಲ್ ಅಸೆಟ್ ಶುಡ್ ಬಿ ರೆಕಾರ್ಡೆಡ್ ಎಟ್ ಕಾಸ್ಟ್ ಲೆಸ್ ಡಿಪ್ರಿಸಿಯೇಷನ್, ಇಸ್ಂಟ್ ಇಟ್? ಸೊ ರೈಟ್ ಇಟ್ ಇನ್ ದ ಔಟರ್ ಕಾಲಮ್, ದಟ್ ಈಸ್ 3000. ಓಕೆ, ನೌ ಲೆಟ್ಸ್ ಮೂವ್ ಆನ್ ಟು ಸಿ ದ ಅದರ್ ಸೈಡ್. ವಾಟ್ ಇಸ್ ದ ಫಸ್ಟ್ ಐಟಮ್? ಫಸ್ಟ್ ಐಟಮ್ ಈಸ್ ಔಟ್ ಸ್ಟ್ಯಾಂಡಿಂಗ್ ಆಡಿಟ್ ಫೀಸ್. ಅಡ್ಜಸ್ಟ್ಮೆಂಟ್ ಅಲ್ಲಿ ಕೊಟ್ಟಿದ್ರಲ್ವಾ, ಆಡಿಟ್ ಫೀಸ್ ಸ್ಟಿಲ್ ಡ್ಯೂ ಅಂತ. ಈ ವರ್ಷದ್ದು ಇನ್ನೂ ಬರ್ಲಿಕ್ಕೆ ಬಾಕಿ ಇದೆ. ಎಷ್ಟು ಬಾಕಿ ಇದೆ? 2500. ಅದು ನಮಗೆ ಲಯಬಿಲಿಟಿ ಅಲ್ವಾ, ಅದನ್ನ ಇಲ್ಲಿ ತಗೊಳ್ಬೇಕು. ಓಕೆನಾ? ನೆಕ್ಸ್ಟ್, ಸಬ್ಸ್ಕ್ರಿಪ್ಷನ್ ರಿಸೀವ್ಡ್ ಇನ್ ಅಡ್ವಾನ್ಸ್. ನೆಕ್ಸ್ಟ್ ಇಯರ್ ಸಬ್ಸ್ಕ್ರಿಪ್ಷನ್ ಅನ್ನ ಈ ವರ್ಷನೇ ರಿಸೀವ್ ಮಾಡಿದ್ದೇವೆ, ನಮ್ಗೇನಾಗತ್ತೆ? ಅದು ಖಂಡಿತವಾಗಿಯೂ ಲಯಬಿಲಿಟಿ ಆಗತ್ತೆ ಅಲ್ವಾ. ಸೊ ಶೋ ಇಟ್ ಆನ್ ದ ಲಯಬಿಲಿಟಿ ಸೈಡ್, ದಟ್ ಈಸ್ 1500. ನೌ ಕ್ಯಾಪಿಟಲ್ ಫಂಡ್, ಹೌ ಮಚ್ ಕ್ಯಾಪಿಟಲ್ ಫಂಡ್? ಓಪನಿಂಗ್ ಬ್ಯಾಲೆನ್ಸ್ ಗಿವನ್ ಇನ್ ದ ಓಪನಿಂಗ್ ಬ್ಯಾಲೆನ್ಸ್ ಶೀಟ್, ದಟ್ ಈಸ್ 36,400. ನೋಡಿದ್ರೆ ಇದು 36,400 ಎಲ್ಲಿ ಸಿಕ್ಕಿದೆ ನಿಮ್ಗೆ? ಆ ಬ್ಯಾಲೆನ್ಸ್ ಶೀಟ್ ಇದೆಯಲ್ವಾ ಪ್ರಾಬ್ಲಮ್ ಅಲ್ಲಿ ಇರೋದು, ಆ ಬ್ಯಾಲೆನ್ಸ್ ಶೀಟ್ ನೋಡಿ. ಅಲ್ಲಿ ಕ್ಯಾಪಿಟಲ್ ಫಂಡ್ 36,400 ಅಂತ ಇದೆ, ಅದನ್ನ ಇಲ್ಲಿ ತಗೊಳ್ಬೇಕು. ದೆನ್ ಆಡ್ ಕ್ಯಾಪಿಟಲೈಸ್ಡ್ ರಿಸೀಟ್ಸ್. ಯಾವ್ದಿದೆ ಕ್ಯಾಪಿಟಲೈಸ್ಡ್ ರಿಸೀಟ್ಸ್? ಡೊನೇಷನ್ಸ್ ಇದೆ. ಡೊನೇಷನ್ಸ್ ಎಷ್ಟು ತಗೊಳ್ಬೇಕು? ಹಾಫ್. 2500 ಇತ್ತು, ಹಾಫ್ ಅನ್ನ ನಾವೆಲ್ಲಿ ತಗೊಂಡಿದ್ದೇವೆ? ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟಿಗೆ ತಗೊಂಡಿದ್ದೇವೆ. ರಿಮೈನಿಂಗ್ 50% ಶುಡ್ ಬಿ ಟೇಕನ್ ಇಯರ್, ದಟ್ ಈಸ್ 1250. ಆಡ್ ಸರ್ಪ್ಲಸ್, ಹೌ ಮಚ್ ಇಟ್ ಈಸ್? 8950. ಆಡ್ ಸರ್ಪ್ಲಸ್ 8950. ಎಲ್ಲಿ ಬಂದಿದೆ ಇದು? ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ನಾವು ಪ್ರಿಪೇರ್ ಮಾಡಿದ್ರಲ್ಲಿ ಒಂದು ಬ್ಯಾಲೆನ್ಸ್ ಬಂದಿತ್ತಲ್ವ ಲಾಸ್ಟ್, ಸರ್ಪ್ಲಸ್ ಅಂತ. ಎಕ್ಸೆಸ್ ಆಫ್ ಇನ್ಕಮ್ ಓವರ್ ಎಕ್ಸ್ಪೆಂಡಿಚರ್, ಅದನ್ನ ಇಲ್ಲಿ ತಗೊಳ್ಬೇಕು. 8950. ರೈಟ್ ದ ಟೋಟಲ್ ಅಮೌಂಟ್ ಇನ್ ದ ಔಟರ್ ಕಾಲಮ್, ದಟ್ ಈಸ್ 46,600. ದಿಸ್ ಈಸ್ ದ ಕ್ಲೋಸಿಂಗ್ ಕ್ಯಾಪಿಟಲ್ ಫಂಡ್. ದಿಸ್ ಈಸ್ ದ ಕ್ಲೋಸಿಂಗ್ ಕ್ಯಾಪಿಟಲ್ ಫಂಡ್. ನೌ ಫೈಂಡ್ ದ ಟೋಟಲ್, 50,600. ಇಯರ್ ಆಲ್ಸೋ 50,600. ಬ್ಯಾಲೆನ್ಸ್ ಶೀಟ್ ಏನಾಗಬೇಕು? ಟ್ಯಾಲಿ ಆಗಬೇಕು. ಇಷ್ಟು ಬರೆದಾದ ನಂತರ ಇಲ್ಲಿ ಏನು ಮಾಡ್ಬೋದು? ಯು ಡ್ರಾ 2 lines. ಓಕೆ, ಅದು ಹೆಚ್ಚು ಸಿಸ್ಟಮೆಟಿಕ್ ಆಗಿರತ್ತೆ. ಇಲ್ಲಿ 2 line ಹೇಳ್ಬಿಡ್ಬೇಕು ಕೆಳಗಡೆ, 50,600. ದಿಸ್ ಈಸ್ ಆ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಅಂಡ್ ಬ್ಯಾಲೆನ್ಸ್ ಶೀಟ್ ಈಸ್ ಟು ಬಿ ಪ್ರಿಪೇರ್ಡ್ ಫ್ರಮ್ ದ ಗಿವನ್ ಇನ್ಫಾರ್ಮೇಶನ್. ಐ ಹೋಪ್ ಯು ಗಾಟ್ ದ ಪಾಯಿಂಟ್. ಓಕೆ, ಇಂತಹದ್ದೇ ಪ್ರಾಬ್ಲಮ್ ನಿಮಗೆ ಎಕ್ಸಾಮ್ ಅಲ್ಲಿ ಬರುತ್ತೆ, 12 marks ಬರುತ್ತೆ. ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಮತ್ತೆ ಬ್ಯಾಲೆನ್ಸ್ ಶೀಟ್ ಅನ್ನ ತಯಾರು ಮಾಡುವಂತದ್ದು. ಈ ಸುಲಭವಾಗಿ ಅದನ್ನ ಪ್ರಿಪೇರ್ ಮಾಡಬಹುದು, ಅದನ್ನ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಲೆಟ್ ಅಸ್ ಅಗೇನ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು.